ಬದುಕುವುದು ಸುಖ ಶಾಂತಿಗಾಗಿ. ಅಖಂಡವಾದ ಸುಖ ಶಾಂತಿಯೇ ಮಾನವನ ಧರ್ಮದ ಗುರಿಯಾಗಿದೆ. ಜಗದ ಜಲದಿಯಲ್ಲಿ ಅಜ್ಞಾನ ಮತದ ನೀರು ತುಂಬಿ ತುಳುಕುತ್ತಿದೆ. ದಾರಿದ್ರ್ಯದ ಕಾಗಿಚ್ಚು ಧಗಿಸುತ್ತ ಧಾವಿಸಿ ಬರುತ್ತಲಿದೆ ಧರಣಿಯಲ್ಲಿ. ಪ್ರಪಂಚದ ಪಾರಮಾರ್ಥದ ಒಂದು ಅಂಗ. ಇಲ್ಲಿ ಸಲ್ಲುವವರು ಅಲ್ಲಿಯೂ ಸಲ್ಲುವವರೆಂಬ ಬಸವಣ್ಣವರ ದಿಟ್ಟ ನುಡಿಯನ್ನು ನಾವಿಂದು ಅರಿಯಬೇಕಾಗಿದೆ. ಎತ್ತ ನೋಡಿದ ರಕ್ತ ಸಿರಿವಂತರ ದರ್ಪ ಬಡವರನ್ನು ಕಂಗಾಲದ ಕೊಳ್ಳದಲ್ಲಿ ನೂಕಿದೆ. ಸುಖದಿಂದ ಬದುಕಬೇಕೆನ್ನುವವರು ತಮ್ಮ ನೆರೆ ಹೊರೆಯವರನ್ನು ಸುಖವಾಗಿರಿಸಬೇಕು. ಇದೇನು ಸೂರ್ಯನ ಈ ಸೌಮ್ಯವಾದ ಕಿರಣದಿಂದಲೂ ಮುಂಜಾವಿನ ಸಮಯದಲ್ಲಿ ಬಾಯಾರಿಕೆ ಆಯಿತು. ಓ ಯಾವಳೋ ನೀರು ತೆಗೆದುಕೊಂಡು ಇತ್ತ ಕಡೆ ಬರುತ್ತಿರುವಳು. ಬರಲಿ. ಅಮ್ಮ, ಬಾಯಿ ಬತ್ತಿದೆ, ಒಂದಿಷ್ಟು ನೀರು ಹಣಿಸಮ್ಮ. ತಾವು ಯಾವ ಕುಲದವರು? ನೀರಳಿಸಿ ಅಂಗಲಾಚಿ ಬೇಡವನಿಗೆ ನೀರೆನಿಸುವುದನ್ನು ಬಿಟ್ಟು ಕುಲದ ಪ್ರಸಂಗ ಬೇಕೆ? ನೋಡಿ, ನಾನು ಮಾತಂಗರ ಮಗಳು. ನಾನು ಹಣಿಸಿದ ನೀರನ್ನು ತಾವು ಕುಡಿಯುವಿರಾ? ತಂಗಿ, ಇಂದು ಅಂತ ಮಾತಿಗೆ ಬೆಲೆ ಕೊಡಬಾರದಮ್ಮ. ಇರಲಿ. ನಿನ್ನ ಹೆಸರು? ನನ್ನ ಹೆಸರು ಕಮಲಾ ಅಂತ. ನಾನು ಮಾತಂಗ ಮಾರುತಿಯ ಮಗಳು. ಅದು ಅಲ್ಲದೆ ನಾನು ಹಣಿಸಿದ ನೀರನ್ನು ತಾವು ಕುಡಿದಿದ್ದೆ ಆದರೆ ತಮ್ಮ ಆಚಾರಕ್ಕೆ ಕುಂದು. ಎಂತಹ ಮುಗ್ಧ ಮಾತುಗಳನ್ನಾಡಿರಿ. ಈಶ ನಿರ್ಮಿತವಾದ ಜಗದ ವಸ್ತುಗಳಲ್ಲಿ ಮಡಿ ಮೈಲಿಗೆ ಎಲ್ಲಿಂದ ಬರಬೇಕು? ಜಗತ್ತನ್ನೇ ಬೆಳಗುವ ರವಿ ರೇಷ್ಮೆಗಳು ಬಲ್ಲಿದರೆ ಬಂಗಲಗಳನ್ನಷ್ಟೇ ಬೆಳಗಿ ಬಡವರ ಗುಡಿಸಲುಗಳನ್ನು ಕತ್ತಲೆಯಲ್ಲಿ ನೂಕುವುದೇ. ಸೌರಭಾವವನ್ನು ಸೂಸುವ ಸಹಸ್ರಾರು ಪುಷ್ಪಗಳು ಕೇವಲ ಸಿರಿವಂತರ ನಾಶಕಕ್ಕಷ್ಟೇ ಬೀರಿ ಬಡವರಿಂದ ದೂರಾಗುವರೆ. ಕಮಲ, ಜಾತ್ಯತೀತ ರಾಷ್ಟ್ರವಾಗಿರುವ ಭಾರತದಲ್ಲಿ ಮೇಲು ಕೀಳುಗಳೆಂಬ ಭಾವನೆಯು ಎಲ್ಲಿ? ಕಮಲವು ಕೆಸರಿನಲ್ಲಿ ಹುಟ್ಟಿದರು ಅದು ಲಕ್ಷ್ಮಿಯ ವಾಸಸ್ಥಾನವಾಗಿಲ್ಲವೇ? ಕೀಳು ಕುಲದಲ್ಲಿ ಶ್ರೇಷ್ಠ ಜೀವಿಗಳು ಹುಟ್ಟಬಾರದೆಂದು ಅದ್ಯಾವ ಶಾಸ್ತ್ರದಲ್ಲಿ ಹೇಳಿದ ತಂಗಿ? ಹಾಕು ತಂಗಿ ನೀರು. ಸರಿ. ಬಡವರ ಬಗ್ಗೆ ಇಷ್ಟೊಂದು ಕನಿಕರದಿಂದ ಮಾತನಾಡ್ತಾ ಇದ್ದೀರಲ್ಲ, ಯಾರು ನೀವು? ನಾನು ಇದೇ ಊರಿನ ಆಗರ್ಭ ಶ್ರೀಮಂತರಾದ ಧರ್ಮದಾಸರ ಪುತ್ರ ರವಿ. ಕರುಣೆಯ ಮಾತನ್ನೆಂದು ಆಡಲೇಬೇಕಾಗಿದೆ. ಭಾರತದಲ್ಲಿ ಹರಗಿ ಹದಗೊಳಿಸಿದ ಭೂಮಿಯಲ್ಲಿ ಬೇರೆ ಬಿಟ್ಟಿರುವ ಜಾತೀಯತೆಯ ಮರವನ್ನು ಬುಡ ಸಹಿತ ಕೀಳಲೇಬೇಕು. ಇಲ್ಲದಿದ್ದರೆ ಆ ಮರವು ಆಗೋಂತಕ ಬೇರುಗಳನ್ನು ಬಿಟ್ಟು ಭಾರತಾದ್ಯಂತ ಹರಡಬಹುದು. ನಿಸ್ವಾರ್ಥದ ಸೋಗಿನಲ್ಲಿರುವ ಸ್ವಾರ್ಥಿಗಳ ಒಡಲನ್ನು ಒಡೆದು ಅವರ ಆಸ್ತಿಗಳನ್ನೆಲ್ಲ ಬಡವರಿಗೆ ದಾನ ಮಾಡಿ ಬಡವರ ನಯನಗಳಲ್ಲಿ ಆನಂದಾಶ್ರಯಗಳನ್ನು ಕಂಡಾಗಲೇ ಭಾರತ ಮಾತೆಯ ಮುಖವು ಮುತ್ತೈದೆಯಂತೆ ಶೋಭಿಸುವುದು. ಕಮಲ. ರವಿ ಬಾಬು, ಎಲ್ಲರೂ ನಿಮ್ಮಂತೆ ಹೇಳಿ ಹೋಗುವರಿ ವಿನಃ ಆದರೆ ಅದನ್ನು ಕಾರ್ಯರೂಪಕ್ಕೆ ತರುವಾಗ ಎಲ್ಲರೂ ಹಿಂಜರಿಯುತ್ತಾರೆ. ನಾನು ಚಳಿವಲಿಯಲ್ಲಿ ಹೋರಾಟ ಮಾಡಿ ಕಾರಾಗೃಹವನ್ನು ಅನುಭವಿಸಿ ಬಂದಿದ್ದೀನಿ. ರಾಜ್ಯದಲ್ಲಿ ನನಗೆ ಒಳ್ಳೆಯ ಸ್ಥಾನ ಮಾನ ಇದೆ ಅಂತ ಹೇಳಿ ಬಡವರು ಪಡುತ್ತಿರುವ ಕಷ್ಟಗಳನ್ನು ನೋಡಿ ನೋಡಲಾರದೆ ಹೋಗುವರಿ ವಿನಃ ಅದನ್ನು ಕಾರ್ಯರೂಪಕ್ಕೆ ಯಾರೂ ತರುವುದಿಲ್ಲ. ಕಮಲ, ಇನ್ನು ಮೇಲೆ ಬಡವ ಬಲ್ಲಿದನು ಮೇಲು ಕೀಳುಗಳೆಂಬ ತೆಗ್ಗು ದಿಣ್ಣೆಗಳು ಸಮವಾಗಬೇಕಾಗಿದೆ. ಜಾತೀಯತೆಯ ವೈಷಮ್ಯವನ್ನಳಿದು
ನಮ್ಮ ನಿಮ್ಮ ಸಂಬಂಧ ಬೆಳೆದು ವಸುಮತಿಯಲ್ಲಿ ಒಂದೇ ವಂಶ ನಿರ್ಮಿಸಬೇಕಾಗಿದೆ ಕಮಲ, ನಿರ್ಮಿಸಬೇಕಾಗಿದೆ. ಇದು ಕೇವಲ ಕಾಲ್ಪನಿಕವಾಗಿದೆ. ಇದನ್ನು ಕೇಳುವುದಕ್ಕೆ ಕಣ್ಣುಗಳು ಚೆನ್ನಾಗಿವೆ, ಕಿವಿಗಳು ತಂಪಾಗಿ ನೀಡುತ್ತವೆ. ಆದರೆ ಪ್ರತ್ಯಕ್ಷವಾಗಿ ಕಾರ್ಯವನ್ನು ತೆಗೆದುಕೊಳ್ಳುವುದಕ್ಕೆ ಹಿಂಜರಿತಾರೆ. ಹರಿಜನರನ್ನು ಕಂಡ್ರೆ ಹಾರಿ ಬೀಳುತ್ತಿರುವ ಈ ಸಮಾಜದಲ್ಲಿ ನಮ್ಮೊಂದಿಗೆ ನೀವು ಸಂಬಂಧ ಬೆಳೆಸುವುದಂದ್ರೆ ಅದು ಕಾಲ್ಪನಿಕವೇ ಸರಿ. ಕಮಲ, ನಿನ್ನ ಉದ್ಗಾರದ ಉತ್ತರಗಳನ್ನು ಕೇಳಿದರೆ ನೀನು ಯಾವುದೋ ಸಂಕಟದಲ್ಲಿರುವಂತೆ ತೋರುವುದು. ಇರಲಿ ಕಮಲ, ನಿನಗಿರುವ ಕೊರತೆಯಾದರೂ ಏನು? ಜಗದ ಕನ್ನಡಿಯಲ್ಲಿ ನಮ್ಮಂಥವರ ಪ್ರತಿಬಿಂಬ ಕಾಣುವುದಾದ್ರೂ ಹೇಗೆ? ನೀವು ಇಷ್ಟೊಂದು ಕೇಳ್ತಿದ್ದೀರ ಅಂದಮೇಲೆ ಒಂದು ಮಾತನ್ನು ಹೇಳ್ತೀನಿ. ನನಗೆ ಕೊರತೆ ಆಗಿರುವುದು ಕೊರಳಲ್ಲಿರುವ ಮಾಂಗಲ್ಯ, ಹೊಟ್ಟಿಗೆ ಹಿಟ್ಟು. ನನ್ನ ಸುಧಾರಣೆಗೊಂದು ಉದಾಹರಣೆ ದೊರಕುವ ಸಮಯ ಕೂಡಿ ಬಂದಿದೆ. ಪ್ರತ್ಯಕ್ಷ ರೂಪದಕ್ಕಿಂತ ಪರೋಕ್ಷ ರೂಪದಲ್ಲಿ ಮಾಡಿ ತೋರಿಸುವ ಮಹಾಪ್ರಯಾಸವೆಂದು ನುಡಿದ ಕಮಲೆಯ ನುಡಿಗಳನ್ನು ಅವಳ ಕೊರಳಿಗೆ ಹಾಕುವೆ. ಕಮಲ, ನಿನ್ನ ಗೋಳು ಬಾಳಿನ ಬೃಹದಾಕಾರವು ನಿನ್ನ ಒಂದೇ ಮಾತಿನಿಂದ ದಿಗ್ಗೋಚರವಾಯಿತು. ನೀನು ಅನ್ಯತಾ ಭಾವಿಸದಿದ್ದರೆ ನನ್ನದೊಂದು ಮಾತು ಕೇಳಿ. ಸಂಕೋಚ ಬೇಕೇ? ಕಮಲ, ನಾನು ನಿನ್ನ ಮಾಂಗಲ್ಯದ ಕೊರತೆಯನ್ನು ನೀಗಿಸಿ ನಿನ್ನನ್ನು ಕೈ ಹಿಡಿದು ಬುದ್ಧಿ ಕಲಿಸಬೇಕೆಂದಿರುವನು ಜಾತಿ ದ್ವೇಷದ ಜಂತುಗಳಿಗೆ. ಕಡು ಬಡತನದ ಕಾರ್ಗತ್ತಲೆಯಲ್ಲಿ ಬಡವರ ಕೊಳದಲ್ಲಿ ಅಡಲಿರುವ ಈ ಹೂವು ರವಿಯು ತನ್ನ ರಶ್ಮಿಯಿಂದ ಅರಳಿಸುತ್ತಿರುವಾಗ ನಾನೇಕೆ ಬೇಡ ಅಂತ ಹೇಳಿದೆ. ಆದರೆ ಎಂಬ ಅದರೇಕೆ? ನಾನು ಬಡವಿ. ಸಂಪತ್ತಿನಿಂದ ಬಡವಿಯಾದರೆ ಏನಾಯಿತು? ಹೃದಯದಿಂದ ಏನಾದರೂ ಬಡವಿಯಾಗಿರುವೆಯಾ? ಕಾಮವಾಸನೆಯಿಂದ ಕೂಡಿದ ಕೀಳು ಪ್ರೇಮವಲ್ಲ, ಜಗದೋದ್ಧಾರಕ್ಕಾಗಿ ಕೂಡಿದ ಆದರ್ಶ ಪ್ರೇಮ. ಇಂಥ ಪ್ರೇಮಕ್ಕೆ ಬಡವ ಬಲ್ಲಿದನೆಂಬ ಭೇದವೆಲ್ಲಿಂದ ಬರಬೇಕು ಕಮಲ? ಇಂದ್ರನ ಅಮರಾವತಿಯನ್ನು ನಾಚಿಸುತ್ತಿರುವ ಆ ಬಂಗ್ಲೆಯಲ್ಲಿ ಕಡು ಬಡವನ ಮಗಳಾದ ಈ ಕಮಲಿಗೆ ಅಲ್ಲಿ ಸ್ಥಾನ ಇರುವುದು ಉಂಟೆ? ಬಂಗಾರವಿರಬೇಕಾದ ಆ ಜಾಗದಲ್ಲಿ ಕಬ್ಬಿಣ ಇರುವುದಕ್ಕೆ ಸಾಧ್ಯವೇ? ಕಮಲ, ಬಂಗಾರವು ಎಷ್ಟೇ ಬೆಲೆಯುಳ್ಳದ್ದಾದರೂ ಅದರಿಂದ ಯಾವುದೇ ಆಭರಣ ಮಾಡಿಸಬೇಕಾದಲ್ಲಿ ಅರಗು ಅವಶ್ಯ ಬೇಕಲ್ಲವೇ? ಬಂಗಾರದ ಒಡಿಲಲ್ಲಿ ಅರಗನ್ನಿಟ್ಟು ಆಭರಣ ಮಾಡಿಸಿದಲ್ಲಿ ಅದೆಷ್ಟು ಶೋಭಿಸುವುದು. ಅದರಂತೆ ನನ್ನ ಬಂಗಲೆಯು ಕೂಡ ಬಂಗಾರವಾಗಿದ್ದರು ನೀನು ಅರಗಾಗಿ ಅಲ್ಲಿಗೆ ಬಂದರೆ ನನ್ನ ಬಂಗಲೆಯು ಕೂಡ ಮತ್ತಷ್ಟು ಕಡೆಯಿಂದ ಶೋಭಿಸುವುದು ಕಮಲ. ನಾನು ಇದನ್ನು ನಂಬಬಹುದೇ? ಇದು ಬಹುಸತ್ಯನ ಮಾತಲ್ಲ ಕಮಲ, ಆ ಗಾಳಿ ನೀರಿನಷ್ಟೇ ಸತ್ಯ. ನೀವು ನನ್ನ ಪಾಲಿನ ದೇವರು. ನಿಮ್ಮ ಅಡಿದಾವರಗಳಲ್ಲಿ ನನ್ನ ಹೃದಯ ಕಮಲವನ್ನು ಅರ್ಪಿಸುವೆ. ಅರಳಿಸುವುದು ಬಾಡಿಸುವುದು ನಿಮ್ಮನ್ನೇ ಸೇರಿದೆ. ಜಾತಿಯತೆ ಜಾಲವನ್ನು ಹರಿದೊಗೆದು ನಾವಿರುವರು ನಾಣ್ಯದ ಎರಡು ಮುಖಗಳಂತೆ, ಕಲ್ಮೇಶ್ವರನ ಎರಡು ರಥದ ಗಾಲಿಗಳಂತೆ ಒಟ್ಟಾಗಿ ಬಾಳಿ ನಮ್ಮ ಗುರಿ ಮುಟ್ಟುವ ಕಮಲ, ಗುರಿ ಮುಟ್ಟುವ. ಸ್ವಾಮಿ, ನಿಜವಾಗಿ ಹೇಳಬೇಕೆಂದರೆ ನಾನೆಂಥ ಭಾಗ್ಯಶಾಲಿ.
ರವಿಯರು ಒಂದುಗೂಡಲೆಂಬುದೇ ನನ್ನ ಆಸೆ. ನೋಡಿ ಈಗ ಸಮಯ ಎಷ್ಟಾಗಿದೆ ನೋಡು ಕಮಲ, ನಮ್ಮ ಆದರ್ಶ ಪ್ರೇಮಕ್ಕೆ ಹುಟ್ಟುವಂತೆ ಸಣ್ಣ ದೊಡ್ಡ ಮುಳ್ಳು ಒಂದಕ್ಕೊಂದು ಪ್ರೀತಿಯಿಂದ ಬಿಗಿದಪ್ಪಿ ಮುತ್ತಿಡುವ ಸಮಯ 12 ಗಂಟೆಯಾಗಿದೆ. ನಾನಿನ್ನು ಬರಲೇ? ಆಯ್ತು, ಹೋಗಿ ಬನ್ನಿ. ಬಾಯ್ ಬಾಯ್ ಬಾಯ್. ಬಾಯ್ ಬಾಯ್. ಇವತ್ತಿನ ದಿನ ಎಂಥ ಸಂತಸದ ದಿನ. ನಮ್ಮ ಭಾರತಕ್ಕೆ ಸ್ವಾತಂತ್ರ್ಯ ಸಿಕ್ಕಾಗ ಆದ ಹರ್ಷಕ್ಕಿಂತಲೂ ಮಿಗಿಲಾಗಿದೆ. ಅಮ್ಮ ಭಾರತಾಂಬೆ, ಇಂಥ ಪುತ್ರನ ಹೆತ್ತಿರುವ ನೀನೇ ಭಾಗ್ಯವಂತಳು. ಬಹುದಿನದ ಬೇಟೆಯಿಂದ ಬಲೆಯಲ್ಲಿ ಸಿಕ್ಕಿತು. ಕಮಲೆ, ನೀನು ನೀರಿಗಾಗಿ ಬರುವೆ ಎಂದು ಕೇಳಿ ನಿನಗಾಗಿ ಕಾಯ್ದು ನಿಂತಿದ್ದ ಈ ಮರದ ಮರೆಯಲ್ಲಿ ಬಾ, ಸೌಂದರ್ಯ ಸಾಗರದಿ ಮುದ್ದಿನ ತೆರೆಗಳಾಗಿ ಭಾರತದಲ್ಲಿ ಬೆಳಗೋಣ. ನಾನು ಬಡವಿ, ಸಿರಿತನದ ಸುಪ್ಪತ್ತಿಗೆ ಮೇಲೆ ಕಾಲ ನುಕ್ಕುತ್ತಿರುವ ನೀವು ಕಡು ಬಡವಳಾದ ನನ್ನ ಮೇಲೆ ಕಾಮದ ಕಣ್ಣು ಹಾಕೋದು ನಿಮ್ಮಂಥವ್ರಿಗೆ ಯೋಗ್ಯವಾದದ್ದಲ್ಲ. ಯೋಗ್ಯತೆಯ ಅಳತೆಗಳು ಬೇಕಿಲ್ಲ ಭೋಗದಲ್ಲಿ. ಕಂಡಂತೆ ಕತಿಸುವುದು ತರವಲ್ಲ ನಿನ್ನಂತ ತರುಣಿಯರಿಗೆ. ಈ ಸಿರಿವಂತ ಕಾಳಿಂಗನ ಕೈ ಹಿಡಿದು ನೀನು ಬಡವಿಯಾಗುವುದಂತೂ ಸಿರಿತನದ ಸಾಗರದಿ ಸಂಸಾರ ನೌಕೆಯನ್ನು ಸಂತೋಷವಾಗಿ ಸಾಗಿಸುವೆ ಅಂತೆ ಬಾ ನನ್ನ ರೂಪಿಸಿ. ಹೃದಯ ಹಣತೆಯಲ್ಲಿ ಮನ್ಮಥನು ಮೂಡಿಸಿರುವ ದೀಪಾಂಕುರಿಕೆಗೆ ಅನುರಾಗದ ತೈಲವನ್ನು ನಿನಗಾದ ನಲುಮೆ ಇನ್ನೂ ಉಳಿಕ್ಕಿತ್ತಿಲ್ಲ. ಗುರುತಿಲ್ಲದ ಪರಿಚಯ ಹೆಣ್ಣು ಮಕ್ಕಳಿಗೆ ಈ ರೀತಿ ಮಾತನಾಡಿಸುವುದು ತರಳವರಿಗೆ ತರವಲ್ಲ. ಗುರುತಿಲ್ಲದ ನಿನ್ನಂತ ಸ್ತ್ರೀಯರನ್ನು ಗುರುತು ಮಾಡಿಕೊಳ್ಳಲು ಹೊರಟಿರುವೆ. ಜಗದಲ್ಲಿರುವ ಯೌವನದ ಪಾಮಿನಿಯರನ್ನೆನೆಸಿಕೊಳ್ಳಲು ಆ ಬ್ರಹ್ಮ ಕಳಿಸಿರುವನು ನನ್ನನ್ನು. ಕಮಲೆ, ನೀನಿಂದು ನನ್ನ ಹೊಸ ಬೇಟೆ. ನಿನ್ನನ್ನು ಕಂಡು ಹಸಿದು ಹಾತೊರೆಯುತ್ತಿದ್ದ ಈ ನನ್ನ ಹೃದಯ. ಹಸುವೆಯನ್ನು ಇಂಗಿಸುವ ಈ ವಂಗನೆಯ ಕಂಡ ಕಾಮನಾಟಕ್ಕೆ ಕರೆಯುವುದು ಯೋಗ್ಯವಾದದ್ದಲ್ಲ. ಹುಟ್ಟಿದವರೇ ಆದರಕ್ಕೆ ಹುಟ್ಟಿದ್ದಾರೆ ಅಂತ ತಿಳಿದುಕೊಳ್ಳುವುದು ಯೋಗ್ಯತನವಲ್ಲ. ನಿನ್ನಂಥ ನೀಚನಿಗೆ ರುಂಡವನ್ನು ಚೆಂಡಾಡುವುದಕ್ಕೋಸ್ಕರ ಈ ಕಮಲೆಯ ಕರಗಳು ಇನ್ನೂ ಸಿದ್ಧವಾಗಿದೆ ಎಂಬುದನ್ನು ಮಾತ್ರ ಮರೆಯಬೇಡ. ಕಮಲೆ, ನೀನು ಕಲ್ಪನೆಯ ಕನಸಿನ ಕಟ್ಟಡವನ್ನು ಕಟ್ಟುತ್ತಿರುವೆ. ನಿನ್ನ ಮದುವೆ ಅದು ಆ ರವಿಯೊಡನೆ ನಕ್ಷತ್ರ ಲೋಕಕ್ಕೆ ನೊರಜು ಹಾರಲೆತ್ನಿಸಿದಂತೆ, ಸೂರ್ಯನೊಡನೆ ಅನ್ನೇ ಹುಳು ಸ್ಪರ್ಧಿಸಿದಂತೆ, ಹಾಗೆ ಹಂಸವಾಗಲೆತ್ತಿಸಿದಂತೆ ನಿನ್ನ ಆಸೆ. ಸುಮ್ಮನೆ ಕಲ್ಪನೆಯ ಕನಸಿನ ಕಟ್ಟಡವನ್ನು ಕಟ್ಟದೆ ಲೇ ಈ ಕಾಳಿಂಗನ ಕೈ ಹಿಡಿ. ಆದರೂ ಅದು ವಜ್ರಕ್ಕಿಂತ ಕಠಿಣ ಎಂಬುದನ್ನು ಮಾತ್ರ ಮರೆಯಬೇಡ. ಮುಚ್ಚು ಬಾಯಿ ಉಣ್ಬರ್ತಾನೆ. ಯಾರ ಸನ್ನಿಧಿಯಲ್ಲಿ ನಿಂತು ಮಾತನಾಡುತ್ತಿರುವೆ ಎಂಬುದರ ಎಚ್ಚರವಿರಲಿ. ಹುಚ್ಚು ನಾಯಿ, ಎಚ್ಚರವಿದೆ ನಾನು ಯಾರೆಂಬುದು. ಅನಂತ ಕೋಟಿ ಜೀವರಾಶಿಗಳಲ್ಲಿ ನೀನೊಂದು ದುಷ್ಟ ವಿಷ ಜಂತು. ಮಹಾಸಾಗರದಲ್ಲಿ ನೀನೊಂದು ತುಂತುರ ಹನಿ ಇದ್ದ ಹಾಗೆ. ಮನಸ್ಸು ಮಾಡಿದರೆ ಒಂದು ಹನಿ ಹುಳಿ 10 ಕೊಡ ಹಾಲನ್ನು ಹಾಳು ಮಾಡುವುದಲ್ಲರಿಯಲಾರೆಯ. ಆ ಹುಚ್ಚು ರವಿಯೊಬ್ಬ ವಿಟ ಪುರುಷ. ಅವನ ಕೈ ಹಿಡಿದು ವೇಶ್ಯೆಯಾಗಿ ಬಾಳುವುದಕ್ಕಿಂತ ಈ ಕಾಳಿಂಗನ ಕೈ ಹಿಡಿದು ಗರತೆಯಾಗಿ ಬಾಳು. ನಾನು ವೇಷೆ. ಎಚ್ಚರವಿದೆ ನೀನು ಯಾರೆಂಬುದು. ಎಚ್ಚರವಿದೆ, ಚೆನ್ನಾಗಿ ಎಚ್ಚರವಿದೆ. ಕಂಡವರ ಕೈ ಹಿಡಿದು ಅವರಿಗೀಗ ಕೈ ಕೊಟ್ಟು ಈಗ ಹುಚ್ಚರವಿಯ ಮೇಲೆ ನಿನ್ನ ಪ್ರೇಮದ ಮಾಯಾಚಾರವನ್ನು ಬೀಸುತ್ತಿರುವ ಬೀದಿಯ ಹೊಸವಿ ಎಂದು ಚೆನ್ನಾಗಿ ಬಲ್ಲೆ. ಕಮಲೆ,
ಅಂತಹ ಆಗರ್ಭ ಶ್ರೀಮಂತನ ಆಗರದಲ್ಲಿ ಅಡಿ ಇಡುವ ಯೋಗ್ಯತೆ ನಿನ್ನ ಬೆರಳಿನ ಒಂದು ಊರಿಗಾದರೂ ಇದೆ. ಪ್ರೀತಿ ಎಂಬುದು ಕುರುಡು, ಅದಕ್ಕೆ ಬಡವ ಶ್ರೀಮಂತರೆಂಬ ಭೇದ ಭಾವವಿರುವುದಿಲ್ಲ. ದಯವಿಟ್ಟು ಈ ರೀತಿ ಮಾತನಾಡುವುದು ನಿನ್ನಂಥವನಿಗೆ ತರವಲ್ಲ. ಇವೆಲ್ಲ ಶೋಕ ಸಂತಪ್ತಳಾದ ಬಾಳೆಯ ಹೃದಯ ಕಾರಂಜಿಯಿಂದ ಒಗೆಯುವ ತುಂತುರು ಹನಿಗಳು. ಈ ತುಂತುರು ಹನಿಗಳಿಗೆ ಕರಗದು ಕಾಳಿಂಗನ ಕಲ್ಲೆದೆ. ಕಮಲೆ, ಆ ಕಂತು ಹರನು ಊರಿಗಣ್ಣನೊಂದು ಪಡೆದ ಮುಕ್ಕಣ್ಣನಾಗಿದ್ದರೆ ನಾನು ಆಶಿಸಿದವರ ಆಸೆಗೆ ಬಲೆ ಬೀಳುವ ಹೆಣ್ಣು ನಾನಲ್ಲ. ದೇವರಿಗೆ ಸಲ್ಲಬೇಕಾದ ಈ ಹೂವು ಎಂದಾದ್ರೂ ನಿನ್ನಂತ ನಾಯಿಗೆ ಸಲ್ಲಬಹುದೇ? ಆ ಒಂದು ಮಾತನ್ನು ಬಿಟ್ಟು ಬಿಡು. ಹತ್ತು ತಾಯಿಯ ಮಲೆಯನ್ನು ಪಡೆದ ಮಗು ಶರೀರವನ್ನು ಕುಡಿಯದೆ ಕಣ್ಮುಚ್ಚಬಹುದೇ? ಮಹಾ ಪ್ರಯಾಸದಿಂದ ಪಡೆದ ನಿನ್ನಂತ ಮಂದಾರ ಕುಸುಮವನ್ನು ಮೂಸಿಸದೆ ಮೂಲೆಗೆ ಸೇಯಬಹುದೇ? ಶಾಚಿ, ಹೆಚ್ಚಿಗೆ ಅರಿಚಿದರೆ ನುಚ್ಚು ನೂರಾಗುವುದು ನಿನ್ನ ಬಾಳಿನ ಕಟ್ಟಡ. ಕಮಲೆ, ನಿನ್ನ ಮಕ್ಕದಾಗ ರಮಣ್ಣ ಹಾಕ್ಲಿ ಹೌದಲ್ಲ ಎಮ್ಮೆ ಮಕ್ಕದವನ ಮನ್ಯಾಗ ಅಕ್ಕ ತಂಗಿ ಯಾರಿಲ್ಲ ಅಂದಿನ ಮಸಡ್ಯಾಗ್ರ ಮದ್ದು ಹರಿಲಿ ಹೆಣ್ಣು ಮಕ್ಕಳು ಕಂಡ್ರೆ ಹಂಗ ಹೆಗರಕ ಹೋಕ್ಕಿ ಮಗನ ಕೊಡಬಾರ್ದ ಕೊಟ್ಟನೇನೆ ನೆಟ್ಟಿ ಚೆರ್ರ ಅಂದಿತ್ತು ಮಗನ ನೋಡಿಲೆ ಒಂದಿಟ್ಟು ಅಂದಿನ ಸಣ್ಣ ಗಾಳಿ ಪಟಕ ಡರ್ರೆ ಅಂತ ಹಾರಿದ ಮಗನ. ಬಾ ತಂಗಿ ಈ ಕಡೆ ಬಾರಿ. ಇನ್ನು ನನ್ನ ಕಾರಿಗೆ ಅಡ್ಡ ಬಂದ ನಿನ್ನ ಜೀವನದ ಕಥೆ ಮುಗಿಸದಿದ್ದರೆ ನನ್ನ ಹೆಸರು ಕಾಳಿಂಗನೇ ಅಲ್ಲ. ಕಬಡ್ಡಿ ಆಡೋದು ಬೇಕ್ರ ಗಟ್ಟಿ ಅದಿನ. ಅಮ್ಮ, ಸರಿಯಾದ ಸಮಯಕ್ಕೆ ಬಂದು ನನ್ನ ಮಾನವನ ಕಾಪಾಡಿ. ನನ್ನಂಥ ಮಗಳೇ ಹುಟ್ಟಲಿ ನಿನಗೆ. ಇರ್ಲಿ ಬಿಡ, ಇನ್ನೊಮ್ಮೆ ರಸದಾಗೆಲ್ಲ ಬರೋಕೋಬಣ್ಣ ಇಂತ ಬರ್ತಾವ ನೋಡಿ ಹೆಗರಕಂಗ ಬಾ.